ಸ್ನೇಹಿತರೆ ನಮಸ್ಕಾರ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರೋ ದೃಶ್ಯಗಳು ಎಲ್ಲನೂ ರಾಜಸ್ಥಾನಿಂದ, ಅಂದರೆ ಎಕೆ ಗೋಟ್ ಫಾರ್ಮ್ ರಾಜಸ್ಥಾನಿಂದ. ಟೋಟಲ್ ಏನಂತಂದರೆ 100 ಮರಿಗಳ ಲಾಟ್ ಇದೆ ಅದನ್ನು. ಸೊ ಯಾರೇ ಅಂದರೆ ಟ್ರೇಡರ್ಸ್, ಅಂದರೆ ಕರ್ನಾಟಕದಲ್ಲಿ ಯಾರಾದರೂ ಮಾರಾಟ ಮಾಡೋರಿದ್ರು ಅಂತಂದರೆ ನೇರವಾಗಿ ಅವರಿಗೆ ಫೋನ್ ಮಾಡಿ ಕೇಳ್ಕೊಳ್ಳಿ, ಸರ್ ನಮಗೆ ಈ ಥರ ಹಿಂಗೆ ಸಾಕಾಣಿಕೆ ಮಾಡಬೇಕು, ಇಲ್ಲಿ ಮಾರಾಟ ಮಾಡಬೇಕಂತ ಅಂದ್ಕೊಂಡು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಹಿಂದಿಯಲ್ಲಿ ಮಾತಾಡಿ. ಸೊ ದುಡ್ಡನ್ನು ಯಾವುದೇ ಕಾರಣಕ್ಕೂ ಅಡ್ವಾನ್ಸಾಗಿ ಪೇ ಮಾಡೋಕೆ ಹೋಗ್ಬಿಡಿ. ನೇರವಾಗಿ ಅಲ್ಲಿ ಹೋಗಿ ನೀವು ಭೇಟಿ ಮಾಡಿಕೊಂಡು ಕರ್ನಾಟಕ ತೊಗೊಂಬಂದು ನೀವು ಅಲ್ಲಿ ಆರಾಮಾಗಿ ಮಾರಾಟ ಮಾಡ್ಬೋದು. ಅಂದರೆ 20ರಿಂದ 25 kg ತನಕ ವೇಟ್ ಇದಾವೆ. ಆಮೇಲೆ ಪ್ರೆಗ್ನೆನ್ಸಿ ಇದಾವೆ, ನಾನ್ ಪ್ರೆಗ್ನೆನ್ಸಿ ಎಲ್ಲನೂ ಇದಾವೆ. ಎಲ್ಲ ನೋಡಿ ಕಾಣ್ತಾ ಇದೆ, ಎಲ್ಲನೂ ಶಿರೋಯಿ ಕ್ವಾಲಿಟಿ ಇದಾವೆ. ಆಮೇಲೆ ಕಟ್ಟಿಂಗ್ ಮಾಲ್ ಬೇಕಂದ್ರೆ ಅವ್ರ ಹತ್ರ ಕಟ್ಟಿಂಗ್ ಮಾಲ್ ಬೇಕಾದರೂ ಸಿಗುತ್ತೆ ಅಂತ ಹೇಳಿದ್ದಾರೆ ಅವರು. ಸೊ ಯಾರೇ ಬೇಕಾಗಿತ್ತು ಅಂದರೆ ಕರೆ ಮಾಡಿ ಮಾಹಿತಿ ಪಡ್ಕೊಳ್ರಿ. ಸರ್ ಏನು ನೀವು ಹೋಲ್ಸೇಲ್ ರೇಟಲ್ಲಿ ಇದ್ದಾರೆ, ಟೋಟಲ್ 250 ಅಂದರೆ 250ರಿಂದ ಸ್ಟಾರ್ಟ್ ಅಂತ ಹೇಳಿದ್ದಾರೆ. ನೀವು ಕರ್ನಾಟಕ ಬಂದರೆ 350 380 ಆರಾಮಾಗಿ ಮಾರಾಟ ಮಾಡ್ಬೋದು. ಸೊ ದುಡ್ಡನ್ನು ಯಾವುದೇ ಕಾರಣಕ್ಕೂ ಅಡ್ವಾನ್ಸ್ ಆಗಿ ಪೇ ಮಾಡಲಾರ್ದೆ. ಏನಕ್ಕೆ ಅಂತಂದರೆ ದುಡ್ಡು ನಿಮ್ಗೆ ಯಾವ ಥರ ಬೇಕು, ಯಾವ ಥರ ತೊಗೋಬೇಕಾರೋದು ನಿಮ್ಮದೇ ಆದ ಒಂದು ಅನಲೈಸ್ ಇರಬೇಕು. ಸೊ ಹಂಗಾಗಿ ಏನಂತಂದರೆ ನೇರವಾಗಿ ಅವ್ರ ಹತ್ರ ಭೇಟಿ ಕೊಡಿ ರಾಜಸ್ಥಾನ್ಗೆ. ಕ್ಯಾಶ್ ಆ್ಯಂಡ್ ಕ್ಯಾರಿ ಅಂದರೆ ದುಡ್ಡು ಕೊಡೋದು, ಮಾಲ್ ಎತ್ಕೊಳ್ಳೋದು. ಸೊ ಆ ಥರ ತೊಗೊಂಡು ಬಂದು ನೀವು ಆರಾಮಾಗಿ ಕರ್ನಾಟಕದಲ್ಲಿ ಮಾರಾಟನ ಮಾಡ್ಬೋದು ಅಥವಾ ಸಾಕಾಣಿಕೆನ ಮಾಡ್ಬೋದು. ಸೊ ಎಲ್ಲ ಟೈಪ್ಸ್ ಇದ್ದಾವೆ. ನಿಮಗೆ ಅಲ್ಲಿ ಹೊಂದ್ಕೊಳ್ಳುವಂಥ ಫುಡ್ ಏನಂತಂದರೆ ಫುಡ್ ಸಿಗುತ್ತೆ ಅವ್ರ ಹತ್ರ. ಅಂದರೆ ಲೀಫ್ ಅಂದರೆ ಎಲೆಗಳು ಸಿಗುತ್ತೆ. ಸೊ ಅದು ಬೇಕಾದರೆ ಇಷ್ಟು ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು. ಅಂದರೆ ಕರ್ನಾಟಕ ಬಂದ ತಕ್ಷಣ ಹೊಂದ್ಕೋಬೇಕಾಗಿತ್ತು ಅಂತಂದರೆ ಸೊ ಅದು ಫುಡ್ ಬೇಕಾದರೆ ಒಂದಿಷ್ಟು ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು. ಸೊ ಅವ್ರ ಜೊತೆ ಮಾತಾಡ್ಕೊಳ್ಳಿ. ಸೊ ಏನೇ ಡೌಟ್ಸ್ ಇತ್ತು ಅಂತಂದರೆ ಅವ್ರಿಗೆ ಕರೆ ಮಾಡಿ. ಸೊ ಟೋಟಲಾಗಿ 100 ಇದೆ ಅವ್ರ ಹತ್ರ, 100 ಲಾಟ್ ಇದೆ ಅದನ್ನು. ಸೊ ಯಾರು ಬೇಕಾಗಿತ್ತು ಅಂದರೆ ನೇರವಾಗಿ ಅಲ್ಲಿ ಭೇಟಿ ಕೊಡಿ. ಸರ್ ನಾವು ಬರ್ತಾ ಇದ್ದೀವಿ ರಾಜಸ್ಥಾನಕ್ಕೆ, ನೇರವಾಗಿ ದುಡ್ಡು ಕೊಟ್ಟೆ ತೊಗೊತೀವಿ ಅಂತ ಅಂದ್ಕೊಂಡು ತೊಗೊಳ್ಳಿ ಅವರಿಗೆ. ಸೊ 5-10 ಬೇಕಾಗಿತ್ತು ಅಂತಂದರೆ ಇದು ಮಾಡಲ್ಲ, ಕನಿಷ್ಠ ನಿಮ್ಗೆ 50 ಬೇಕಾದರೂ ಕೊಡ್ತಾರೆ. 50 ಮೇಲೆ ಆದರೆ ಕೊಡ್ತಾರೆ, 2 ಲಾಟಲ್ಲಿ ಕೊಡ್ತಾರೆ. ಸೊ ಯಾರೇ ಬೇಕಾಗಿತ್ತು ಅಂತಂದರೆ ಅವ್ರಿಗೆ ಕರೆ ಮಾಡಿ ಅಂತ ಹೇಳ್ತೀನಿ. ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.